ನೋಡಿ, ಏನು ಹೇಳೋಣ ಇದಕ್ಕೆ? ಹೇಳೋಕ್ಕೆ ಒಂದು ಲಿಮಿಟ್ ಇದೆ. ಇಂಥದ್ದಕ್ಕೆ ನಾನು ರಿಯಾಕ್ಷನ್ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೇನೆ. ಮೊನ್ನೆ ಹರಿಪ್ರಸಾದ್ ಅವ್ರು ಮಾತಾಡಿದರು, ಇವತ್ತು ಇವರು ಮಾತಾಡಿದ್ದಾರೆ. ಇದು ಒಂದೇ ಒಂದು ಮಾತನ್ನು ಹೇಳ್ತೇನೆ ದಯವಿಟ್ಟು. ಇದು ಕರ್ನಾಟಕದ ಸಂಸ್ಕೃತಿ ಅಲ್ಲ, ಕರ್ನಾಟಕದ ರಾಜಕಾರಣದ ಸಂಸ್ಕೃತಿನೂ ಅಲ್ಲ. ಇದನ್ನು ಅವ್ರು ಅರ್ಥ ಮಾಡಿಕೊಂಡು ಟೀಕೆ ಮಾಡಲಿ, ನಾವು ಅವ್ರನ್ನ ಟೀಕೆ ಮಾಡ್ತೀವಿ. ಅವ್ರ ಸರ್ಕಾರದಾಗಿದ್ದಾಗ ಅವ್ರು ಮಾಡಿರುವ ಕರಪ್ಷನ್ ಬಗ್ಗೆ, ಅವ್ರು ಮಾಡಿರುವಂಥ ಅವ್ಯವಹಾರಗಳ ಬಗ್ಗೆ, ಅವ್ರು ಮಾಡಿರುವಂಥ ಎಲ್ಲ ದೌರ್ಭಾಗ್ಯಗಳ ಬಗ್ಗೆ ನಾವು ಟೀಕೆ ಮಾಡ್ತೀವಿ, ಅವರು ಟೀಕೆ ಮಾಡಲಿ. ಆದರೆ ವೈಯಕ್ತಿಕವಾಗಿ ಕೀಳುಮಟ್ಟದ್ದು, ಕೀಳು ಅಭಿರುಚಿದು ಅವರ ಹಿರಿತನ, ಅವರ ಅನುಭವಕ್ಕೆ ಶೋಭೆ ತರ. ಸರ್, ಈಗ 200 ಯೂನಿಟ್ಟು ಮತ್ತು 2000 ರೂಪಾಯಿ ಇದು ಏನು ಭರವಸೆ ಕೊಟ್ಟಿದ್ದಾರೆ, ಅದು ಕೊಡಲ ಕೊಡಲಿಲ್ಲ ಅಂದರೆ ನಾನು ರಾಜಕೀಯ ನಿವೃತ್ತಿಯನ್ನು ಪಡೆದುಕೊಳ್ತೇನೆ ಅಂತೇಳಿ ಸಿದ್ದರಾಮಯ್ಯ ಅವರು ಭಾಷಣದಲ್ಲಿ ಹೇಳ್ತಾರೆ. ಅಲ್ಲ, ಖಂಡಿತವಾಗೂ ಅದೇ ಪರಿಸ್ಥಿತಿ ಬರ್ತದೆ. ಯಾಕಂತಂದರೆ ಅವರು ಹಿಂದೆ ಸಿ ಎಮ್ ಆಗಿ ಕೆಲಸ ಮಾಡಿದ್ದಾರೆ, ಎಸ್ಕಾಮ್ಗಳ ಪರಿಸ್ಥಿತಿ ಏನು ಗೊತ್ತಿದೆ. ಮತ್ತು ಅವ್ರ ಕಾಲದಲ್ಲಿ ಇನ್ನಷ್ಟು ಹದಗೆಟ್ಟಿತ್ತು. ಈಗ ನಾವು ಬಂದ ಮೇಲೆ ಸುಮಾರು 8,000 ಕೋಟಿ ರೂಪಾಯಿ ನೇರವಾಗಿ ಮತ್ತು ಸುಮಾರು 13,000 ಕೋಟಿ ರೂಪಾಯಿ ಸಾಲ ಕೊಡೋದು ಗ್ಯಾರಂಟಿಯಾಗಿ ನಾವು ಇವತ್ತು ಕೊಟ್ಟು ಅವುಗಳನ್ನು ಉಳಿಸ್ಕೊಂಡಿದ್ದೇವೆ. ಹೀಗಾಗಿ ಕರೆಂಟ್ ಸರಬರಾಜು ಎಲ್ಲೂ ಕೂಡ ತೊಂದರೆ ಆಗದೆ ಅಂತ ರಾಜ್ಯದಲ್ಲಿ ನಾವು ನೋಡಿಕೊಂಡಿದ್ದೇವೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅವರು ಯಾವುದನ್ನು ಅನುಷ್ಠಾನಕ್ಕೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಮಾಡ್ತೀವಿ ಅಂದರೆ ಅವರು ಸೋಲಿನ ಭೀತಿ ಕಾಡ್ತಾ ಇದೆ, ಅವ್ರ ಮುಖದಲ್ಲಿದೆ. ಹೀಗಾಗಿ ಅವರು ಡೆಸ್ಪರೇಟಾಗಿ ಇಂಥ ಆಶ್ವಾಸನೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಈಗ ನಾನು 75 ಯೂನಿಟ್ಟು SC/ST ಕೊಟ್ಟಿದ್ದೇನೆ. ಅದನ್ನೇ ಇವರು ಅನುಗುಣವಾಗಿ ಇವತ್ತು ಲೆಕ್ಕಾಚಾರ ಇಲ್ಲದೇನೆ ಈ ಕೆಲಸವನ್ನು ಮಾಡಿದ್ದಾರೆ. ಜನಕ್ಕೆ ಗೊತ್ತಾಗ್ತದೆ, ಹೇಳ್ತೇನೆ ಕೇಳಿ. ಅವರು ಏನು ಹೇಳಿದರು, ಮೊದಲು 30 ಕೆಜಿ ಅಕ್ಕಿ ಸಿಗ್ತಿತ್ತು 3 ರೂಪಾಯಿಗೆ. ಆಮೇಲೆ ಇವರು ಏನು ಮಾಡಿದರು, ಅದನ್ನು 7 ಕೆಜಿಗೆ ಗಳಿಸಿದರು. ಆಮೇಲೆ 4 ಕೆಜಿ ಗಳಿಸಿದರು. ಇಲೆಕ್ಷನ್ ಹತ್ತಿರ ಬಂದಾಗ 7 ಕೆಜಿ ಮಾಡಿದರು. ಇವರು ಟ್ರ್ಯಾಕ್ ರೆಕಾರ್ಡ್ ಗೊತ್ತಿದೆ, ಹೇಳೋದೊಂದು ಮಾಡೋದೊಂದು. ಹಂಗಾಗಿ ಜನ ನಂಬೋದಿಲ್ಲ. ಸರ್, ಇವರನ್ನ ಹಿಟ್ಲರ್ ಅಂತಲೂ ಸಹ ಇವತ್ತು ಕರೆದಿದ್ದಾರೆ ಸರ್. ನೋಡಿ, ಒಂದು ನಿಮಿಷ ಮೋದಿಯವ್ರ ಬಗ್ಗೆ ಹೇಳಬೇಕಾದ್ರೆ, ಮೋದಿಯವ್ರ ವ್ಯಕ್ತಿತ್ವ ಇಡೀ ಭಾರತದ 130 ಕೋಟಿ ಜನಸಂಖ್ಯೆ ಗೊತ್ತಿದೆ. ಯಾರೋ ಏನೋ ಹೇಳಿದರೆ ಅದಾಗೋದಿಲ್ಲ. ಇದೇ ಥರ ಗುಜರಾತ್ನಲ್ಲಿ ಅವ್ರ ಬಗ್ಗೆ ಹೀಯಾಳನೆಯಾಗಿ ಮಾತನಾಡಿ ಭಾಳ ಕೆಟ್ಟ ಶಬ್ದಗಳನ್ನು ಮಾತಾಡಿದ್ರು. ಎಷ್ಟು ಕೆಟ್ಟ ಶಬ್ದಗಳನ್ನು ಮಾತಾಡ ಅಷ್ಟು ಹೆಚ್ಚಿನ ಬಹುಮತದಿಂದ ಅವ್ರು ಮತ್ತೆ ಆರಿಸಿ ಬಂದಿದ್ದಾರೆ. ಅದೇ ರೀತಿ ಇಲ್ಲಿ